ಇವಾಗ ನಾನು ಏನು ತೋರಿಸ್ತಿದ್ದೀನಿ ಅಂದರೆ ವಿಜಯಲಕ್ಷ್ಮಿ ಬ್ರ್ಯಾಂಡ್ ಅವರ ಗ್ರೈಂಡರ್ನ ತೋರಿಸ್ತಾ ಇದ್ದೀನಿ. ಸೊ ಮಾಡಿದ್ದು ನಿನ್ನೆ ಹೋಗಿ, ಸೊ ಅದಕ್ಕೆ ಇವತ್ತು ನನಗೆ ಮನೆಗೆ ತಂದುಕೊಟ್ರು. ಎಸ್, ಓಪನ್ ಆಯಿತು. ಸೈಡ್ ಒಂದು ಸೈಡ್ ಎಲ್ಲಾದರೂ ಕಟ್ ಮಾಡು. ಅದಕ್ಕೆ ಕಟ್ ಮಾಡಿಬಿಟ್ಟಿದ್ದಾರೆ ಕವರ್ನ. ಹಂಗೆ ಆ ಕಡೆ ಸೈಡೇ ಓಪನ್ ಮಾಡಿಬಿಡು ಅಷ್ಟೇ. ಉದ್ದ ಕಟ್ ಮಾಡಿಬಿಡು. ಹೀಗೆ ಬೇಡ ಅನ್ಸುತ್ತೆ, ಪ್ರಾಪರ್ಲಿ ಎಸ್. ಇದು ಬಂದ್ಬಿಟ್ಟು ವಿಜಯಲಕ್ಷ್ಮಿ ಬ್ರ್ಯಾಂಡ್ ಗ್ರೈಂಡರ್. ನೋಡಿ, ಓಕೆ. ಇದು ಬಂದು 3 ಲೀಟರ್ಸು. ಓಕೆ. ಸೊ ಮನೆ ಯೂಸ್ ಅಂದರೆ ಮನೆ ಯೂಸ್ ಪರ್ಪಸ್ಗೆ ತುಂಬಾ ಒಳ್ಳೇದಿದು, ಸಾಕು. ಮತ್ತು ಇದು ಕೂಡ ನಿಮಗೆ 5 years ವಾರಂಟಿ ಇದೆ. ಅದು 3 years ಕುಕ್ಕರು, ಇದು 5 years. ಕಟ್ ಮಾಡಲಿಕ್ಕೆ. ಎಸ್. ಚೆನ್ನಾಗಿ ಪ್ಯಾಕಿಂಗ್ ಮಾಡಿಕೊಟ್ಟಿದ್ದಾರೆ. ವಾವ್, ಎಸ್. ಇದು ಕ್ಯಾಪ್ ಕ್ಯೂಟ್ ಆಗಿದೆ ಅಲ್ವಾ? ಕಲರ್ ಚೆನ್ನಾಗಿದೆ. ಪ್ಲಾಸ್ಟಿಕ್ಕಾ ಯಾವುದಿದು? ಫೈಬರ್. ಓಕೆ, ಚೆನ್ನಾಗಿದೆ ಅಲ್ವಾ? ಇಸ್ಕೊಡು. ಚೆನ್ನಾಗಿದೆ. ಓಕೆ, ನೆಕ್ಸ್ಟು ತೋರಿಸ್ತಾ ಇದ್ದೀನಿ. ಇದು ಅದ್ರದ್ದೊಂದು ಅಂದರೆ ಖಾರ ನಾವೇನು ಇದು ಮಾಡ್ತೀವಲ್ಲ, ಅದು ಪ್ಲಾಸ್ಟಿಕ್ಕಲ್ಲಿ ಒಂದು ಸ್ಪೂನ್ ಕೊಟ್ಟಿದ್ದಾರೆ. ಸೊ ಏನು ಖಾರನ ಸೈಡಿಗೆ ಹಾಕಿದಾಗ ಅದು ಖಾರನ ಸೈಡ್ ಹಾಕಲ್ಲ, ಖಾರನ ಸೈಡಿಗೆ ಬಂದಾಗ ಅದು ಆಚೆ ಈಚೆ ಹೋಗಿದಾಗ ಹೀಗೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಓಕೆ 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 ನನಗೇನಾ? ಓಕೆ ಓಕೆ. ಇದು ಬ್ಲೇಡು ಅಂದರೆ ನೀವು ಚೇಂಜ್ ಮಾಡ್ಕೊಬೇಕಾಗತ್ತಲ್ವಾ? ಹೌದು. ಏನಕ್ಕೆ ಯೂಸ್ ಮಾಡ್ತಾರೆ? ತುರಿಯೋದು. ವಾವ್. ಹಾಕು ಒಂದ್ಸಲ ನೋಡ. ಇಲ್ಲ ಹಾಕು, ಪರವಾಗಿಲ್ಲ. ಮಸ್ತ್ ಇದು. ಅದಕ್ಕೆ ಇಲ್ಲ ಪರವಾಗಿಲ್ಲ. ಇದನ್ನ ಕೊಟ್ಟಿದ್ದಾರೆ. ಓಕೆ ಓಕೆ, ಅದನ್ನು ಓಪನ್ ಮಾಡು, ನೋಡ್ಬೇಕು ಹೇಗಿದೆ ಅಂತ. ಆಮೇಲೆ ನೆಕ್ಸ್ಟ್ ಮಸ್ತ್ ಅಲ್ವಾ, ಹುಷಾರ ಹ್ಯಾಂಡಲ್ ಮಾಡಬೇಕು. ಓಕೆ. ಸೊ ನೋಡಿ, ಇದರ ಕಂಪ್ಲೀಟ್ ಪಿಕ್ಚರ್ ಇಲ್ಲಿದೆ. ಡನ್. ಓಕೆ, ವಿಜಯಲಕ್ಷ್ಮಿ 3 ಲೀಟರ್ಸ್ ಕೆಪಾಸಿಟಿ ಇದೆ ಇದು. ಮತ್ತೆ ಅಲ್ಲಿ ಸ್ಟ್ರಕ್ ಆಗ್ಬಿಟ್ರೆ ವೆಟ್ ಗ್ರೈಂಡರ್ ಇದು. ಓಕೆ. ಆಮೇಲೆ ವಿಜಯಲಕ್ಷ್ಮಿ ಬ್ರ್ಯಾಂಡ್ ಅಲ್ವಾ, ಚೆನ್ನಾಗಿದ್ದೇ ಇರುತ್ತೆ. ಸೊ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಹೇಗೆ ಇನ್ ಕೇಸ್ ನಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಯಾವ ಥರ ಇದನ್ನು ಹ್ಯಾಂಡ್ಲ್ ಮಾಡಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಎಸ್, ಅದೇ ಇದು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕೊಟ್ಟಿದ್ದಾರೆ ಇದು. ಓಕೆನಾ? ಓಕೆ. ಸೊ ಇವಾಗ ಇದು ಎತ್ತಕ್ಕಾಗಲ್ಲಪ್ಪ, ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಓ ಮೈ ಗಾಡ್. ಎಸ್ ಎಸ್ ಎಸ್. ಸುಸ್ತಾಯ್ತಾ? ಸುಸ್ತಾಗೋದಲ್ಲ, ವೀಲ್ ಇರಬೇಕು ನೋಡು. ವೀಲಿಂಗ್ ಯಾರಾದರೂ ಕೊಟ್ಟಿದ್ದಾರಾ? ಸ್ಟ್ಯಾಂಡ್ ಇದೆ, ವೀಲ್ ಇಲ್ಲ. ಅಲ್ಲ, ವೀಲ್ ಸೈಡ್ ಏನಾದರೂ ವೀಲ್ ಕೊಟ್ಟಿದ್ದಾರಾ? ಇಲ್ಲ. ಇಲ್ವಾ? ಇದು ಬಂದು ವೈರು ಕೇಬಲ್. ಕರೆಂಟ್ ಇಲ್ಲ, ಮತ್ತೆ ನಿಮಗೆ ಯೂಸ್ ಮಾಡೋಕ್ಕಾಗುತ್ತೆ. ಹಳೆ ಕಾಲದಲ್ಲಿ ಇತ್ತಲ್ವಾ? ಎಲ್ಲೂ ಇಲ್ಲ. ಹಳೆ ಕಾಲದಲ್ಲಿ ಇತ್ತಲ್ವಾ ರುಬ್ಬಕಲ್ಲು? ಇವಾಗಲೂ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರುಬ್ಬಕಲ್ಲಿಂದ ರುಬ್ಬೇ ಮಾಡಬೇಕು, ಒಳ್ಳೆಯದು. ಇದು ರಿಲೇಟೆಡ್ ನೋಡಿ, ಉದ್ದ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಆಗಿಲ್ಲ, ಒಂದು ರೇಂಜಿಗಿದೆ ಲೆಂತ್. ಓಕೆ.
ಓಕೆ ನೆಕ್ಸ್ಟ್ ಕಾಣಿಸ್ತಿದ್ಯಾ? ರೊಟೇಟ್ ಆಗ್ತಿರೋದಾ? ಓಕೆ ರುಬ್ಬೋದು ಓಕೆ ಓಕೆ ಅದು ಬಂದ್ಬಿಟ್ಟು ಗ್ರಾನೈಟ್ ಇದು ಸ್ಟೋನು. ಖಾರ ರುಬ್ಬಿದ ನಂತರ ನಾವು ಬೆಂಡ್ ಮಾಡ್ಕೊಬೋದು. ಇಲ್ಲಿ ಲಾಕ್ ಇರುತ್ತಲ್ಲ, ಇದೇನು ಈ ಪಾರ್ಟ್ ಇದೆ ಸ್ಟೀಲಿಂದು, ಈ ಪಾರ್ಟ್ ಮಾತ್ರ ಬೆಂಡ್ ಆಗುತ್ತೆ, ಇದು ಬೆಂಡ್ ಆಗಲ್ಲ. ಇಲ್ಲ ಅದು ಆಗುತ್ತೆ. ಇಲ್ಲ ಇಲ್ಲ ಆಗುತ್ತೆ, ನೋಡು ಟ್ರೈ ಮಾಡು. ಟೈಟ್ ಇದೆ, ಹೊಸ್ತಲ್ವಾ, ಸೊ ಹಾಗಾಗಿ ಟೈಟ್ ಇದೆ. ಆ ಕಡೆನೂ ಇದೆಯಾ ನೋಡು, ನಿಧಾನವಾಗಿ ಮಾಡು. ಇಲ್ಲ ಲೂಸ್ ಮಾಡ್ಕೊಬೇಕು ಅನ್ಸುತ್ತೆ ಇನ್ನು. ಇಲ್ಲ ಇಲ್ಲ ಇಲ್ಲಪ್ಪ ಆಗತ್ತೆ. ಅಲ್ಲಿ ನೋಡು, ಅಲ್ಲಿ ನೋಡು ಹೇಗೆ ಕೊಟ್ಟಿದ್ದಾರೆ, ಪಿಕ್ಚರಲ್ಲಿ ಕೊಟ್ಟಿದ್ದಾರೆ ನೋಡು. ಸೊ ಇವಾಗ ಪಿಕ್ಚರ್ ಅಲ್ಲಿ ಏನ್ ಕಾಣಿಸ್ತಾ ಇದೆಯೋ ಅದೇ ತರ ಇದು ಈ ಒಂದು ಗ್ರೈಂಡರ್ ರೊಟೇಟ್ ಆಗುತ್ತೆ, ಅಂದ್ರೆ ಬೆಂಡ್ ಆಗುತ್ತೆ. ಟಿಲ್ಟ್ ಬೆಂಡ್ ಆಗುತ್ತೆ. ಸೊ ಇವಾಗ ಇದರಲ್ಲಿ ತೋರಿಸ್ತೀನಿ ಯಾವ ತರ ಅಂತ ಹೇಳಿ ನಾನು. ಇವಾಗ ನೋಡಿ ಈ ತರ ಇದೆ, ಖಾರ ರುಬ್ಬಿದ ನಂತರ ಇದು ಬೆಂಡ್ ಆಗ್ಬೇಕಲ್ವಾ. ಸೊ ಹಾಗಾಗಿ ಇಲ್ಲಿ ಏನಿದೆ ಅಂತಂದ್ರೆ ನಿಮಗೆ ಇಲ್ಲಿ ಎಂಡಲ್ಲಿ ಒಂದು ಬಟನ್ ತರ ಕೊಟ್ಟಿದ್ದಾರೆ, ಇಲ್ಲಿ ಬ್ಲ್ಯಾಕ್ ಕಲರ್ ಬಟನ್ನು. ಸೊ ಇವಾಗ ಈ ಖಾರ ಮಸಾಲೆ ಹಾಕಿದ ನಂತರ ಏನಾಗತ್ತೆ ಅಂತಂದರೆ ಖಾರ ತೆಗಿಬೇಕಲ್ವಾ ಹೊರಗಡೆ. ಸೊ ಇವಾಗ ಈ ಒಂದು ಬಟನ್ ಏನಿದೆ ಅಲ್ಲ, ಈ ಬಟನ್ನು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದರೆ ಸಾಕಾದರೆ ಎಳ್ಕೊಬೇಕು, ಹಿಂಗೆ ಈ ಥರ ಹೇಳಿದರೆ ನೋಡಿ ಹೀಗೆ ಬೆಂಡ್ ಆಗುತ್ತೆ, ಈ ಥರ ಬೆಂಡ್ ಆಗುತ್ತೆ ಖಾರ. ಸೊ ನೀವು ಖಾರ ಎಲ್ಲ ರುಬ್ಕೊಂಡ ನಂತರ ಎಲ್ಲ ವಾಶ್ ಆದ ನಂತರ ಜಸ್ಟ್ ಹಿಂಗೆ ಬಿಟ್ಟರೆ ಸಾಕು. ಇಲ್ಲಿ ಪ್ರೆಸ್ ಮಾಡಬೇಕು, ಇಲ್ಲೇನಿರುತ್ತೋ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದರೆ ನೋಡಿ ಲಾಕ್ ಆಗುತ್ತೆ. ಸೊ ಇಷ್ಟೇ ಸಿಂಪಲ್. ನೆಕ್ಸ್ಟ್ ಏನು ಅಂತಂದರೆ ಏನು ತುರಿದಂಥ ಕಾಯಿನ ನಾವಿಲ್ಲಿ ಹಿಟ್ಟಾಗಿರ್ಬೋದು, ದೋಸೆ ಹಿಟ್ಟು, ಏನೇ ಒಂದು ಮಸಾಲೆ ಎಲ್ಲ ಹಾಕ್ಬೋದು. ನೆಕ್ಸ್ಟ್ ಏನು ಅಂತಂದರೆ ಹೋಳಿಗೆ ಹೂರ್ಣನೂ ಮಾಡ್ಬೋದು, ಹೋಳಿಗೆ ಹೂರ್ಣನೂ ಕೂಡ ಇದರಲ್ಲೇನೆ ರುಬ್ಕೊಬೋದು ಅಂತ ಹೇಳಿದ್ದಾರೆ. ಹೋಳಿಗೆ ಮಾಡೋರ್ಗೂ ಕೂಡ ಈಸಿ ಆಗುತ್ತೆ, ರುಬ್ಬೋ ಒಂದು ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಏನು ಅಂತಂದರೆ ಇದನ್ನು ತೆಗೆದುಬಿಟ್ಟು ಇವಾಗ ನೋಡಿ ಈ ಥರ ತೆಗೆದ್ರೆ ಸಾಕು, ಈ ಥರ ಸ್ಪ್ರಿಂಗ್ ಇರುತ್ತೆ, ತೆಗೆದ್ರೆ ಸಾಕು. ನೆಕ್ಸ್ಟ್ ಇಲ್ಲ ಅದನ್ನ ಎತ್ಕೊಬೇಕಾಗತ್ತೆ, ಇದು ಫುಲ್ ಕಲ್ಲನ್ನೇ ಎತ್ಕೊಬೇಕು. ಈ ಕಲ್ಲನ್ನ ಇಲ್ಲ ನಿಂತ್ಕೊಂಡು ಎತ್ತಬೇಕು. ಸೊ ಇವಾಗ ಎತ್ತಿರ್ತೀನಿ ಹೌದು ಸ್ಟೋನ್ನ. ಇದು ಕಾಯಿ ತುರಿಯೋದು, ಲಾಕ್ ಹುಷಾರು, ಟರ್ನ್ ಮಾಡು ಅಷ್ಟೇ. ಪ್ರೆಸ್ಸು, ಹಾಂ ಪ್ರೆಸ್. ಓಕೆ ಮಾಡಿದರೆ ಅದು ರುಬ್ತಾ ಇರುತ್ತೆ. ನಾವು ಕಾಯಿನ ಸ್ವಲ್ಪ ಗ್ರಿಪ್ಪಲ್ಲಿ ಗಟ್ಟಿ ಹಿಂಗೆ ಇಟ್ಕೊಂಡ್ರೆ ಕಾಯಿ ನೀಟಾಗಿ ರುಬ್ಕೊಡುತ್ತೆ, ತುರಿಸ್ಕೊಡುತ್ತೆ. ಟೆನ್ಷನ್ ಇರೋದಿಲ್ಲ ಅವಾಗ. ಕಾಯಿ ತುರಿಯೋದು ಒಂದು ದೊಡ್ಡ ಹಿಂಸೆ, ಹೆಣ್ಮಕ್ಳಿಗೆ ಕೆಲಸ ಮಾಡಬೇಕಾದ್ರೆ ಕಾಯಿ ತುರಿಯೋದು ಅಂದರೆ ಅದು ಒಂದು ದೊಡ್ಡ ಕೆಲಸ ಆಗುತ್ತೆ. ಸೊ ಈ ಥರದ ಒಂದು ಆಪ್ಷನ್ ಇದ್ದಿದ್ದು ನನಗದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಏನಿಲ್ಲ, ಕಾಯಿನ 2 ಹೋಲ್ ಮಾಡ್ಕೊಳೋದು, ಒಂದು ನಿಂಗೆ ಇಟ್ಬಿಟ್ರೆ ಸಾಕು ನೀಟಾಗಿ ಹಿಂಗೆ ತುರಿಯುತ್ತೆ. ಬಟ್ ಹಿಡ್ಕೊಬೇಕಾದ್ರೆ ಭಾಳ ಗ್ರಿಪ್ಪಲ್ಲಿ ಇಟ್ಕೊಬೇಕು. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿಗೆ ಕಾಯಿ ಆ ಕಡೆ ಜರ್ದು ಕೈ ಹೋದರೆ ಕೈ ಮಾತ್ರ ಕೊಯ್ಯೋದು ಗ್ಯಾರಂಟಿ. ಸ್ವಲ್ಪ ಹುಷಾರಾಗಿ ಹ್ಯಾಂಡ್ಲ್ ಮಾಡಿ. ಸೊ ಇವಾಗ ತೆಗೆದುಬಿಡೋಣ, ನಿಧಾನ ಹುಷಾರು. ತೆಗ್ದೆ. ಸ್ಟೋನು ತೋರಿಸು, ಇಲ್ಲ ಕೆಳಗಡೆನೆ ತೋರಿಸ್ಬಿಡು ಅಂತಂದರೆ ಇಲ್ಲ ಹಾಕ್ಬಿಟ್ಟೆ ತೋರಿಸೋದು. ನೆಕ್ಸ್ಟು ವಾಪಸ್ ಇದನ್ನು ಇಲ್ಲೇ ಕೂರಿಸ್ತೀನಿ. ನಿಧಾನ. ಓಕೆ, ಇದು ಬಂದ್ಬಿಟ್ಟು ಅದೇ ಗ್ರಾನೈಟ್ ಸ್ಟೋನ್. ಇದು 2 ಸ್ಟೋನಿಂದು. ಕೆಲವೊಂದು ಏನು ಅಂದರೆ ಗ್ರೈಂಡರಲ್ಲಿ 3 ಸ್ಟೋನ್ ಬರುತ್ತೆ, ಬಟ್ ಇದು 2 ಸ್ಟೋನಿಂದು ನಾವು ತೊಗೊಂಡಿದ್ದೀವಿ ಇವಾಗ. ಸೊ ನೆಕ್ಸ್ಟು ಇದೇನಿರುತ್ತೋ ಈ ಕ್ಯಾಪ್ನ ಲಾಕ್ ಮಾಡಿದರೆ ಆಯಿತು. ಸ್ವಲ್ಪ ಪ್ರೆಸ್ ಮಾಡಿ ಲಾಕ್ ಮಾಡಿಬಿಡಿ. ಹೊಸದಿರೋದ್ರಿಂದ ಸ್ವಲ್ಪ ಟೈಟ್ ಇದೆ. ಓಕೆ, ಇಷ್ಟೇ ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ನಾವು ತಗೊಂಡಂತಹ ಒಂದು ಶಾಪಿಂಗ್. ಹಬ್ಬ ಟೈಮಲ್ಲಿ ಏನಾದರೂ ಶಾಪಿಂಗ್ ಮಾಡಬೇಕಾಗತ್ತಂತೆ, ಅದು ಒಳ್ಳೆಯದು. ಸ್ವಿಚ್ ಯಾವ ಥರ ಇದೆ ಅಂತ ತೋರಿಸಿಲ್ಲ ಅಲ್ವಾ, ಸ್ವಲ್ಪ ಟರ್ನ್ ಮಾಡ್ತೀರಾ? ಅಲ್ಲ ಇಲ್ಲಿ ಈ ಸ್ವಿಚ್ ಆನ್ ಆಫ್ ಯಾವ ಥರ, ಏನು ಲೈಟ್, ಸಿಂಪಲ್ ಜಸ್ಟ್ ಒಂದು ಬಟನ್ಸ್. ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಕೊಟ್ಟಿದ್ದಾರೆ ಅಲ್ಲ. ಕಲರ್ ಕೂಡ ಕಾಂಬಿನೇಷನ್ ಚೆನ್ನಾಗಿದೆ, ಬ್ಲ್ಯಾಕ್, ರೆಡ್ ಮತ್ತು ವೈಟ್ ಚೆನ್ನಾಗಿದೆ. ಬ್ಲ್ಯಾಕಲ್ಲಿ ಸಿಕ್ತು. ಆ್ಯಕ್ಚುಲಿ ನಮ್ಗೆ ಹೇಳಿದ್ರು ಪರ್ಪಲಲ್ಲಿ ಬರುತ್ತೆ ಅಂತ, ನಾವು ಬ್ಲ್ಯಾಕ್ ಕೇಳಿದ್ವಿ. ಸೊ ನಮಗೆ ಬ್ಲ್ಯಾಕೇ ತಂದು ಕೊಟ್ಟರು, ಅದೊಂದು ತುಂಬ ಖುಷಿ ಆಯಿತು ನಮಗೆ. ಆಮೇಲೆ ಇದರ ಪ್ರೈಸು ಹೇಳೋವಂಥ ಟೈಮು ಎಷ್ಟು ಪ್ರೈಸು ಹೇಳಿ, ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀರಾ, ಕಮಾಂಡ್ ಟೈಮಿ. 7,500.
ಸೊ ಇವಾಗ ಇದರ ಒಂದು ರಿವ್ಯೂ ತೋರಿಸಿದ್ದೀನಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಸ್ಟೀಲು ತುಂಬ ಗಟ್ಟಿಯಾಗಿದೆ. ಸೊ ತುಂಬ ಗಟ್ಟಿ ಸ್ಟೀಲು, ಹಾಗೆಯೇ ಇದು ಕೊಟ್ಟಿರೋಂತಹ ಒಂದು ಸ್ಟೋನ್ ಆಗಿರ್ಬೋದು ಅದು ಕೂಡ ಗ್ರಾನೈಟ್ ಸ್ಟೋನ್ ಆಗಿದೆ. ಸೊ ತುಂಬ ಚೆನ್ನಾಗಿರೋಂತಹ ಒಂದು ವಿಜಯಲಕ್ಷ್ಮಿ ಬ್ರ್ಯಾಂಡಲ್ಲಿ ಸಿಗೋವಂತಹ ಈ ಒಂದು ಗ್ರೈಂಡರ್ ನಮಗೆ ತುಂಬಾ ಇಷ್ಟ ಆಯಿತು. ಸೊ ನನಗೆ ಕ್ಯಾಪಲ್ಲಿ ಸ್ವಲ್ಪ ಇಷ್ಟ ಆಗಿಲ್ಲ. ಏನಕ್ಕೆ ಅಂತಂದರೆ ಇದೊಂದು ಕ್ಯಾಪ್ ಏನಿದೆ ಇದು ಕೂಡ ಸ್ಟೀಲಿನ ಕೊಟ್ಟಿದ್ರೆ ತುಂಬ ಒಳ್ಳೇದಾಗ್ತಿತ್ತು. ಯಾಕಂದರೆ ಚಿಕ್ಕ ಮಕ್ಳು ಏನಾದರೂ ಇದನ್ನು ತೊಗೊಂಡು ಅಥವಾ ಕೈ ಸ್ಲಿಪ್ಪಾಗಿ ಕೆಳಗಡೆ ಬಿದ್ದರೆ ಒಡೆದೋಗ್ಬಿಡತ್ತೆ ಅನ್ನೋ ಒಂದು ಭಯ ಇದೆ. ಸೊ ಅದೊಂದು ನನಗೆ ಭಯ ಆಗಿದೆ. ಬಿಟ್ಟರೆ ಬಾಕಿ ಬಗ್ಗೆ ಏನು ಯಾವುದೇ ಥರದ ಕಂಪ್ಲೇಂಟ್ಸ್ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು, ತುಂಬ ಇಷ್ಟ ಆಯಿತು. ಸೊ ಈ ಒಂದು ಗ್ರೈಂಡರ್ನ ಪ್ರೈಸ್ ಬಂದ್ಬಿಟ್ಟು 7,500 ರೂಪಾಯಿ, ಅಂದರೆ 7,500 7,500 ರುಪೀಸ್ಗೆ ಈ ಒಂದು ಗ್ರೈಂಡರ್ ನಮಗೆ ಸಿಕ್ಕಿದೆ. ಹಾಗೆಯೇ ಇದರ ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು 12,995 ರೂಪಾಯಿ, ಅಂದರೆ 13,000 ಲೆಕ್ಕದಲ್ಲಿರೋದು. ಆದರೆ ಆಫರಲ್ಲಿ ಸಿಕ್ಕಿರೋದ್ರಿಂದ ನಮಗೆ 7,500 ಅಂದರೆ 7,500 ರುಪೀಸ್ಗೆ ಈ ಒಂದು ಪ್ರಾಡಕ್ಟ್ ನಮಗೆ ಸಿಕ್ತು. ಹಾಗೆಯೇ ಕುಕ್ಕರ್ ಬಗ್ಗೆ ಹೇಳಿದೆ ನಾನು. ಕುಕ್ಕರ್ ಬಂದ್ಬಿಟ್ಟು 2,760 ರೂಪಾಯಿಗೆ ನಮಗೆ ಕೋಂಬೋದಲ್ಲಿ 2 ಕುಕ್ಕರ್ ಸಿಕ್ತು. ಅಂದರೆ 3,000 ಸಮಥಿಂಗ್ ಏನೋ ಚೇಂಜ್ ಹೌದು, ಅದು ಕೂಡ ಆಫರಲ್ಲೇ ಸಿಕ್ಕಿದ್ದು ನಮಗೆ. ಅದು 3,700 ರೂಪಾಯಿನೋ ಏನೋ 500 ರೂಪಾಯಿನೋ ಏನೋ ಇತ್ತು ಅದು. ಆದರೆ ನಮ್ಗೆ ಆಫರಲ್ಲಿ 2,760 ರೂಪಾಯಿಗೆ ಆ ಒಂದು ಕುಕ್ಕರ್ ಸಿಕ್ತು. ಮತ್ತು 2 ಸೇರಿಬಿಟ್ಟು ಒಟ್ಟಿಗೆ ತೊಗೊಂಡಿದ್ರಿಂದ ಸೊ ನಮಗೆ 10,260 ರೂಪಾಯಿಗೆ ಎಷ್ಟು 3 ಲೀಟರ್ ಒಂದು ಗ್ರೈಂಡರು, ಹಾಗೆಯೇ ಕುಕ್ಕರ್ ಅಂದರೆ 2 ಕಾಂಬೋ ಆಫರಲ್ಲಿರೋ ಕುಕ್ಕರ್, ಅಂದರೆ 5 ಲೀಟ್ರದ್ದೊಂದು 3 ಲೀಟ್ರದ್ದೊಂದು 2 ಕುಕ್ಕರ್ ಸಿಕ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, 10,260 ರೂಪಾಯಿಗೆ ನಮಗೆ 3 ಪ್ರಾಡಕ್ಟ್ ಸಿಕ್ತು. 2 ಕುಕ್ಕರು, 1 ಗ್ರೈಂಡರ್ ಸಿಕ್ತು. ಸೊ ವಾರಂಟಿ ಕೂಡ ಚೆನ್ನಾಗಿದೆ. ಇದು 5 ಇಯರ್ಸ್ ವಾರಂಟಿ ಇದೆ, ಅದು ಬಂದ್ಬಿಟ್ಟು 3 ಇಯರ್ಸ್ ವಾರಂಟಿ ಇದೆ. ಸೊ ಇದು ತುಂಬ ಖುಷಿ ಆಯಿತು. ಇದು ವರ್ತ್ ಅಂತ ಕೂಡ ನನಗೆ ಅನ್ನಿಸ್ತು. ಸೊ ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಪೈ ಇಂಟರ್ನ್ಯಾಷನಲ್ ಶೋರೂಮ್ಗೆ ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡೋದಿದ್ರೆ ಮಾಡ್ಬೋದು. ಮತ್ತು EMI ಆಪ್ಷನ್ಸ್ ಕೂಡ ಅಲ್ಲಿ ಇದೆ. ಅಂದರೆ ಬಜಾಜ್ ಕಾರ್ಡ್ ಆಗಿರ್ಬೋದು, IDFC ಕಾರ್ಡ್ ಆಗಿರ್ಬೋದು, ಎರಡೂ ಕೂಡ ನಿಮಗೆ EMIಯಲ್ಲಿ ಆಪ್ಷನ್ಸ್ ಇದ್ದೇ ಇರುತ್ತೆ. ಸೊ ನಿಮಗೆ ಬೇಕು ಅಂತಂದರೆ ನೀವು ಆರಾಮಾಗಿ ಹೋಗಿ ಬೈ ಮಾಡ್ಬೋದು. ಇನ್ ಕೇಸ್ ಏನಾದರೂ ನಮ್ಗೆ ಅಲ್ಲಿ ಹೋಗಿ ಕೇಳಬೇಕಾ, ಕ್ಲಾರಿಫಿಕೇಷನ್ ಬೇಕು ಅಂತಂದರೆ ಗೂಗಲಲ್ಲಿ ಅವರ ಒಂದು ಶೋರೂಮ್ನ ಹೆಸರು ಸರ್ಚ್ ಮಾಡಿ, ಹಾಗೆ ಏರಿಯಾ ಕೂಡ ನೀವಿರೋ ಏರಿಯಾನ ಸರ್ಚ್ ಮಾಡಿದರೆ ನಿಮಗೆ ಅವ್ರ ಫೋನ್ನ ಮೂಲಕ ಗೈಡ್ ಮಾಡ್ತಾರೆ. ಆನಂತರ ನೀವು ಹೋಗಿ ವಿಸಿಟ್ ಮಾಡಿ ಆ ಪ್ರಾಡಕ್ಟ್ನ ಡೈರೆಕ್ಟಾಗಿ ನೋಡಿ ತೊಗೊಳ್ಳಿ ಅಂತ ಹೇಳಿ ನಾನು ಸಜೆಸ್ಟ್ ಮಾಡ್ತೀನಿ ಆನ್ಲೈನ್ಗಿಂತ. ಸೊ ಇಂಥ ಪ್ರಾಡಕ್ಟ್ಗಳನ್ನು ನೀವು ಸ್ಟೋರ್ಗೆ ಹೋಗ್ಬಿಟ್ಟು, ಅಂದರೆ ಶೋರೂಮ್ಗೆ ಹೋಗ್ಬಿಟ್ಟು ಬಂದು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದುವರೆಗೂ ನನ್ನ ಚಾನಲ್ನ ನೋಡಿ, ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿದಂತಹ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು